ಸವದತ್ತಿ ಪಟ್ಟಣದಲ್ಲಿ ಶ್ರೀ ಮಹಾವೀರ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಸಮಾಜದ ಪ್ರಮುಖ ಡಾಕ್ಟರ್ ಎಸಿ ಕಬ್ಬಿನವರು ಮಾತನಾಡಿ, ಇಡೀ ಜಗತ್ತಿಗೆ ಶಾಂತಿ ಮತ್ತು ಅಹಿಂಸೆಯ ಕುರಿತು ಸಂದೇಶ ಸಾರಿದ ಜೈನ ಪರಂಪರೆಯ ನಿರ್ಮಾತೃ ಮಹಾವೀರರು ಪರಸ್ಪರ ಪ್ರೀತಿ ಮತ್ತು ವಿಶ್ವಾಸದ ಜೀವನ ನಡೆಸಲು ಕರೆ ನೀಡಿದರು ಎಂದರು. ಮಹಾವೀರ ಜಯಂತಿಯ ನಿಮಿತ್ತವಾಗಿ ಸವದತ್ತಿ ಪಟ್ಟಣದ APMC ಕಟ್ಕೋಳ್ ಬ್ಯಾಂಕ್ ವೃತ್ತ ಆಣಿಯಗಸಿ ಬಜಾರ್ ಮಾರ್ಗವಾಗಿ ಜೈನ ಬಸದಿವರೆಗೂ ಮಹಾವೀರರ ಭಾವಚಿತ್ರ ಮೆರವಣಿಗೆ ಜರುಗಿತು. ಈ ವೇಳೆ ಜೈನ ಸಮುದಾಯದ ಪ್ರಮುಖರು ಉಪಸ್ಥಿತರಿದ್ದರು. ಕೇವಲ ಮನುಷ್ಯರಿಗಷ್ಟೇ ಅಲ್ಲ, ಸಕಲ ಪ್ರಾಣಿಗಳಿಗೂ ಕೂಡ ನಾವು ಪೋಷಣೆಯನ್ನು ಬಯಸ್ತೇವೆ ಅಂತ ಹೇಳಿ ಜೈನ ಧರ್ಮದ ಪರವಾಗಿ ನಾವು ಎಲ್ಲರಿಗೂ ವಿನಂತಿಸಿಕೊಂಡೆ. 2023 ವಿಧಾನಸಭಾ ಚುನಾವಣೆಯ ಕುರಿತು ಸವದತ್ತಿ ಯಲ್ಲಮ್ಮ ವಿಧಾನಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿರುವ ಸೌರಭ್ ಆನಂದ್ ಚೋಪ್ರಾರವರ ಬೆಂಬಲಿಗರಿಂದ ಮನೆ ಮನೆಗೆ ತೆರಳಿ ಪ್ರಚಾರ ಕಾರ್ಯ ನಡೆಸಲಾಯಿತು. ಸವದತ್ತಿ ತಾಲೂಕಿನಲ್ಲಿ ದಿವಂಗತ ಆನಂದ್ ಚೋಪ್ರಾರವರು ಕೈಗೊಂಡ ಸಾಮಾಜಿಕ ಕಾರ್ಯಗಳ ಕುರಿತು ಜನತೆಗೆ ಮನವರಿಕೆ ಮಾಡಿಕೊಟ್ಟು ಮತಯಾಚನೆಯನ್ನ ನಡೆಸಿದರು. ಸವದತ್ತಿ ತಾಲೂಕಿನ ಮಣಿಕಟ್ಟಿ ಗ್ರಾಮದಲ್ಲಿ ಗ್ರಾಮಸ್ಥರಿಂದ ಸೌರಭ್ ಚೋಪ್ರಾ ಅವರಿಗೆ ಟಿಕೆಟ್ ನೀಡಬೇಕೆಂಬ ಒತ್ತಾಯ ಕೇಳಿಬಂದಿದೆ. ದಿವಂಗತ ಆನಂದ್ ಚೋಪ್ರಾ ಅವರು ಅಧಿಕಾರ ಇಲ್ಲದಿದ್ದರೂ ಕ್ಷೇತ್ರದ ಉದ್ದಗಲಕ್ಕೂ ಸಂಚರಿಸಿ ಬಡವರ ಅಸಹಾಯಕರ ಏಳಿಗೆಗಾಗಿ ಶ್ರಮಿಸಿದ್ದಾರೆ. ಅವರ ಅಕಾಲಿಕ ನಿಧನದಿಂದ ಕ್ಷೇತ್ರ ಬಡವಾಗಿದೆ. ಆದರೆ ತಂದೆಯ ಕಾರ್ಯಗಳನ್ನು ಪೂರ್ಣಗೊಳಿಸಲು ಅವರ ಸುಪುತ್ರ ಸೌರಭ್ ಚೋಪ್ರಾ ಅವರು ಕ್ಷೇತ್ರದಲ್ಲಿ ಕೈಗೊಂಡ ಸಾಮಾಜಿಕ ಕಾರ್ಯಗಳಿಗೆ ಸ್ಪಂದನೆ ನೀಡಬೇಕು, ಜೊತೆಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ನೀಡಬೇಕೆಂಬ ಒತ್ತಾಯವೂ ಕೇಳಿಬಂದಿತು. ಇನ್ನು ಅವರಿಗೆ ಹೆಚ್ಚಿನ ಮಾಡಬೇಕನ್ನುವಂಥ ಹವ್ಯಾಸ ಹುಮ್ಮಸ ಎಲ್ಲ ಇರುತ್ತದೆ. ಅದಕ್ಕೆ ಅವ್ರನ್ನ ಭೇಟಿಯಾಗಬೇಕಂತ ಭಾಳ ಬೈಕೆ ಇಟ್ಕೊಂಡೇವೆ. ಅವ್ರ ಟಿಕೆಟ್ ಇದ್ರ ಸಂಬಂಧ ಏನೋ ಗುಡ್ಡಾಡಕತ್ತಾರ, ಗುಡ್ಡಾಡಲಿ. ಅವ್ರಿಗೆ ಬಿಪಾನು ಸಿಗಲಿ ಅಂತೇಳಿ ನಾ ಎಲ್ಲ ದೈವದ ಪರವಾಗಿ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಹಳ್ಳಿಯಲ್ಲಿ